ಮೈತ್ರಿ ಸರ್ಕಾರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯನವರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ? ಯಾಕಂದ್ರೆ ಸಿದ್ದರಾಮಯ್ಯ ಪತ್ರಕ್ಕೆ ಡೋಂಟ್ ಕೇರ್ ಎಂದಿರುವಂತಹ ಉನ್ನತ ಶಿಕ್ಷಣ ಸಚಿವ ಜಿಟಿ ದೇವೇಗೌಡ ಸಿದ್ದು ವಿರುದ್ಧ ತಮ್ಮ ರಾಜಕೀಯ ಹಗೆತನವನ್ನ ಮುಂದುವರಿಸಿದ್ದಾರೆ. ಅಷ್ಟಕ್ಕೂ ಅದೇನದು ರಾಜಕೀಯ ಹಗೆತನ ಅಂತೀರಾ? ಈ ಸ್ಟೋರಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಚುನಾವಣೆ ಮುಗಿದ್ರೂ ನಿಲ್ಲದ ದ್ವೇಷ ರಾಜಕಾರಣ, ಸಿದ್ದು ಜಿಟಿಡಿ ನಡುವೆ ಮುಂದುವರೆದ ಮುಸುಕಿನ ಕುದ್ದಾಟ. ಚುನಾವಣೆಯಲ್ಲಿ ಮುಗಿದ್ರೂ ದ್ವೇಷ ರಾಜಕಾರಣಕ್ಕೆ ಮಾತ್ರ ಬ್ರೇಕ್ ಬಿದ್ದಿಲ್ಲ. ಸಮ್ಮಿಶ್ರ ಸರ್ಕಾರದಲ್ಲಿ ಇಬ್ಬರು ಪಾಲುದಾರರಾದ್ರೂ ಇಬ್ಬರ ನಡುವಿನ ಮುಸುಕಿನ ಗುದ್ದಾಟ ಮಾತ್ರ ಹಾಗೇ ಮುಂದುವರೆದಿದೆ. ಅಂದ ಹಾಗೆ ನಾವು ಹೇಳ್ತಿರೋದು ಮಾಜಿ ಸಿಎಂ ಸಿದ್ದರಾಮಯ್ಯ ಹಾಗೂ ಹಾಲಿ ಉನ್ನತ ಶಿಕ್ಷಣ ಸಚಿವ ಜಿಟಿ ದೇವೇಗೌಡರ ನಡುವಿನ ಹಗೆತನದ ಬಗ್ಗೆ. ಹೌದು, ವಿಧಾನಸಭೆ ಚುನಾವಣೆಯಲ್ಲಿ ಹಾಲಿ ಸಿಎಂ ಆಗಿದ್ದ ಸಿದ್ದರಾಮಯ್ಯ ವಿರುದ್ಧ ಜಿಟಿ ದೇವೇಗೌಡ ಅತ್ಯಧಿಕ ಮತಗಳ ಅಂತರದಿಂದ ಜಯ ಸಾಧಿಸಿದರು. ಆದರೆ ಯಾವುದೇ ಪಕ್ಷಕ್ಕೂ ಬಹುಮತ ಬಾರದ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ ಇಬ್ಬರು ಪಾಲುದಾರರಾಗಿದ್ದಾರೆ. ಆದರೂ ಇವರ ನಡುವಿನ ರಾಜಕೀಯ ದ್ವೇಷ ಮಾತ್ರ ಕಿಂಚಿತ್ತು ಕಡಿಮೆಯಾಗಿಲ್ಲ. ಯಾಕಂದ್ರೆ ವಿವಿ ಸಿಂಡಿಕೇಟ್ ನಾಮನಿರ್ದೇಶಿತ ಸದಸ್ಯರ ಮುಂದುವರಿಕೆ ವಿಚಾರದಲ್ಲಿ ಮತ್ತೆ ಇಬ್ಬರ ನಡುವೆ ಹಗೆ ರಾಜಕಾರಣ ಮುಂದುವರೆದಿದೆ. ಸಿದ್ದರಾಮಯ್ಯ ಪತ್ರಕ್ಕೆ ಸಚಿವ ಜಿಟಿಡಿ ಡೋಂಟ್ ಕೇರ್. ಸದಸ್ಯರ ಬದಲಾವಣೆಗೆ ಶಿಕ್ಷಣ ಇಲಾಖೆಯಿಂದ ಅಧಿಕೃತ ಸುತ್ತೋಲೆ. ರಾಜ್ಯದ ವಿಶ್ವವಿದ್ಯಾಲಯಗಳಿಗೆ ಸರ್ಕಾರ ಸಿಂಡಿಕೇಟ್ ಸದಸ್ಯರನ್ನ ನಾಮನಿರ್ದೇಶನ ಮಾಡುತ್ತದೆ. ಕಳೆದ ಸಿದ್ದು ಸರ್ಕಾರ ಕೂಡ ಎಲ್ಲಾ ವಿವಿಗಳಿಗೆ ಸಿಂಡಿಕೇಟ್ ಸದಸ್ಯರನ್ನು ನೇಮಕ ಮಾಡಿತ್ತು. ಸರ್ಕಾರದ ಅವಧಿ ಮುಗಿದ ಬಳಿಕ ಮತ್ತೆ ಹೊಸ ಸದಸ್ಯರ ನಾಮನಿರ್ದೇಶನ ಮಾಡುವುದು ವಾಡಿಕೆ. ಹೀಗಾಗಿ ಹೊಸ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ ಸಚಿವ ಜಿಟಿಡಿ ಹಿಂದಿನ ಸದಸ್ಯರ ಬದಲಾವಣೆ ಬಗ್ಗೆ ನಿರ್ಧರಿಸಿದರು. ಇದು ಗೊತ್ತಾದ ತಕ್ಷಣವೇ ಮಾಜಿ ಸಿಎಂ ಸಿದ್ದು ಸಿಎಂ ಕುಮಾರಸ್ವಾಮಿಗೆ ಪತ್ರ ಬರೆದು ನಾವು ಮಾಡಿದ ಸದಸ್ಯರನ್ನೇ ಮುಂದುವರೆಸಿ ಅಂತ ಮನವಿ ಮಾಡಿದರು. ನಿನ್ನೆಯಷ್ಟೇ ಸಿದ್ದು ಪತ್ರದ ಬಗ್ಗೆ ಪ್ರತಿಕ್ರಿಯಿಸಿದ ಉನ್ನತ ಶಿಕ್ಷಣ ಸಚಿವ ಜಿಟಿಡಿ ಹೊಸ ಸರ್ಕಾರ ಬಂದ್ಮೇಲೆ ಸಿಂಡಿಕೇಟ್ ಸದಸ್ಯರನ್ನ ಬದಲಾಯಿಸಬೇಕಾಗುತ್ತದೆ ಎಂದಿದ್ದರು. ಹೇಳಿಕೆ ನೀಡಿ ಒಂದು ದಿನದಲ್ಲೇ ಶಿಕ್ಷಣ ಇಲಾಖೆಯಿಂದ ಹಳೆಯ ಸಿಂಡಿಕೇಟ್ ಸದಸ್ಯ ಅವಧಿ ರದ್ದುಪಡಿಸಲಾಗಿದೆ ಎಂದು ಸುತ್ತೋಲೆಯು ಬಿಡುಗಡೆಯಾಗಿದೆ. ಇನ್ನು ಈ ಕುರಿತು ಸ್ಪಷ್ಟನೆ ನೀಡಿರುವ ಉನ್ನತ ಶಿಕ್ಷಣ ಸಚಿವ ಜಿಟಿ ದೇವೇಗೌಡ, ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ವಿಶ್ವವಿದ್ಯಾಲಯಗಳಿಗೆ ಹೊಸ ನೇಮಕಾತಿ ನಡೆಯೋದು ಸಹಜ. ಹೀಗಾಗಿ ನೇಮಕಾತಿ ವಾಪಸ್ ಪಡೆಯಲಿದೆ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರ ಸಲಹೆ ಕೂಡ ಪಡೆಯಲಾಗುವುದು ಅಂತ ತೇಪೆ ಹಚ್ಚುವ ಪ್ರಯತ್ನ ಮಾಡಿದ್ರು. ಎಲ್ಲ ಸರ್ಕಾರ ಹಿಂದೆ ಸರ್ಕಾರ ಮಾಡಿದ್ದಂತ ಎಲ್ಲಾ ನಾಮನಿರ್ದೇಶನಗಳನ್ನ ವಿತ್ಡ್ರಾ ಮಾಡಿದ್ದಾರೆ. ಅದೇ ರೀತಿ ನಮ್ಮ ವಿಶ್ವವಿದ್ಯಾನಿಲಯಗಳಿರ್ತಕ್ಕಂಥದ್ದು, ಕಾಲೇಜುಗಳಿರ್ತಕ್ಕಂಥ ಎಲ್ಲ ಸಮಿತಿಯ ಸದಸ್ಯರುಗಳನ್ನು ಇವತ್ತು ನಾವು ವಾಪಸ್ ಪಡೆದಿದ್ದೇವೆ. ಮತ್ತೆ ಹೊಸ ನೇಮಕಾತಿಗಳು ಆಗ್ತವೆ. ಆವಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಪರಮೇಶ್ವರ್ ಅವರು, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಅವರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಒಳ್ಳೆಯ ವಿಷಯ ತಜ್ಞರುಗಳನ್ನು ನೇಮಕಾತಿಯನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಸಿದ್ದು ಹಾಗೂ ಜಿಟಿಡಿ ನಡುವಿನ ಕೋಲ್ಡ್ ವಾರ್ ಮತ್ತಷ್ಟು ಸ್ಫೋಟಗೊಂಡಿದೆ. ನೇಮಕಾತಿ ವಾಪಸ್ ಪಡೆಯುವ ಮೂಲಕ ಸಿದ್ದರಾಮಯ್ಯ ಪತ್ರಕ್ಕೆ ಜಿಟಿಡಿ ಡೋಂಟ್ ಕೇರ್ ಎಂದಿದ್ದಾರೆ. ಇದು ಇನ್ಯಾವ ಹಂತಕ್ಕೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕಿದೆ. ಶಿವಕುಮಾರ್ ಜೋಹಳಿ, ಪೊಲಿಟಿಕಲ್ ಬ್ಯೂರೋ, ಟಿವಿ5 ಬೆಂಗಳೂರು.